Hello students, I welcome you all to the corporate accounting class. In the previous session we studied meaning of goodwill as well as types of goodwill, right? So in this session we move with next concept of this chapter, that is factors determining value of goodwill, right? So kalaida class nalli naavu en kalthidivi andre goodwill da artha kalthidivi matte goodwill eshtu type idu antha annadu kalthidivi re, right? So goodwill da artha enakti telri, goodwill is an intangible asset. Idond en helri, intangible asset which arises with the good name or reputation of the company, right? Goodwill idond aasti re, intangible asset. इदना यदरिंदा क्रियेट आगती गुडविल फेमस गुड नेम चलो हेसरदार रईट आ कंपनी प्रसिद्ध अद्रेन गुडविल क्रियेट हेच्ती सो कंपनी गुडविल आगे अतक यहा फैक्टर्स इंपार्टेंट अदावरी अथवा यहाँ अंश प्रभाव बीड़ावरी कंपनी गुडविल आगे अतक फैक्टर्स यदावरी हाउ वि डिटर्मैन दि फेल्यू आफ गुडविल आ डिटर्मैन मोद्री नम अंश प्रभाव बीलता इवती क्लास कलियोन रही सो फैक्टर्स डिटर्मैनिंग दि फैल्यू आफ गुडविल मीन गुडविल फैल्युवेशन अद्के प्रभाव बीलों अंशरी रईट अंदर गुडविल अंदर इष्ट नेनपतरी गुड नेम रेप्युटेशन फेमस रईट गुड नेम अमौंट अर्न कंपनी रही अतक नावेन कहती गुडविल अरे सो इन इतरी कंपनी वेसर आगे कंपनी रेप्युटेशन चलू आगे अतक प्रभाव बीलों अंशावरी इवती क्लास कलियोन रही रईट सो लेट्स वि डिस्कस फैक्टर्स डिटर्मैनिंग दि फैल्यू आफ् गुडविल रईट सो लेट्स सी हियर दि फॉलोइंग आर दि सम आफ् दि इंपॉर्टेंट फैक्टर्स विच डिटर्मैन दि फैल्यू आफ् गुडविल राइट सो अंशरी अंश गुडविल फैल्युवेशन ऐनरी प्रभाव बीलतावर राइट दि फॉलोइंग आर दि सम आफ् दि इंपॉर्टेंट फैक्टर्स विच डिटर्मैन दि फैल्यू आफ् गुडविल सो लेट्स सी व्हाट आर दि फैक्टर्स सो फर्स्ट वन इज एस लोकेशन फैक्टर सो लोकेशन फैक्टर इज वन आफ् दि इंपॉर्टेंट फैक्टर विच डिटर्मैन दि फैल्यू आफ् गुडविल राइट इन इंपॉर्टेंट अंश आगे ना गुडविल मैगन प्रभाव बीलती सो हम प्रभाव बीलती लोकेशन दिन रही लोकेशन हम प्रभाव बीलती इफ ए बिजनेस इज सिचुएटेड इन दि सेंट्रलाइज्ड प्लेस ऑफ द सिटी दुड सिटी अतिकोरी आ सिटी मध्य भाग सेंट्रलाइज्ड प्लेस बिजनेस सिचुएटेड आगे प्रसिद्ध हेल्री अथ रेप्युटेशन गुड नेम आगती यस ऑफ कोर्स अदर गुड नेम आगोद्री अद्व रेप्युटेशन चलो आगोद्री या अद सिटी मध्य दलती मत एला जनर अल टचार सो बै दैट द गुडविल आफ् सच कंपनी इज इनक्रीज फेन फेन ए कंपनी और अ बिजनेस इज सिचुएटेड सेंट्रलाइज्ड प्लेस ऑफ एन सिटी सिटी का सेंट्रलाइज्ड प्लेस सिचुएटेड आगे ऑटोमेटिकली द गुडविल ऑफ सच बिजनेस इज इनक्रीज इन द सेम मैनर इफ द कंपनी और बिजनेस इज सिचुएटेड एट हिल स्टेशन means there is no transportation or there is no any moving of people right al janadattane irangil ri customer baroda hogoda avakash irangilla athwa alli yavdu enadri anukulite irangilla anta place dag ondre business situated madidu tilkori adna good name aagtidre athra company da no रेप्युटेशन चलो आगती हरद नो बिकॉज आ प्लेस यार होगा रही आ प्लेस बिजनेस हिंग ऐत यार बरंगल राइट सो बिजनेस लोकेशन ऐतल बहुत इंपॉर्टेंट रही गुडविल सल इफ इट इज सिचुएटेड इन दि क्राउडी प्लेस राइट हेल्ली क्रौड कूड़ी जनदट्टणे अथवा सिटी प्लेस तक सिचुएटेड रेप्युटेशन इज गुड गुडविल इज गुड right if it is not situated in a centralized place or any crowded place
where the goodwill of such company is decreased. Right? Understood na? Heng idu factor aagthi tilitalri? Location. Business location bhaala important aitre. Centralized placement adre goodwill hechagtidri. Centralized placement adre goodwill kadime agirtidri. Right? So ishte tilkori aad location itelri business na adu most important aitre goodwill determine madakre. Right? So that's why this is location factor is one of the important factor to determine value of goodwill. So let's move for second. That is time factor. Time factor means if a business is established before long time, then the goodwill of such business is increase. ಒಂದು ಬಿಸ್ನೆಸ್ ರೀ ಭಾಳ ವರ್ಷದಿಂದ ನಡ್ಸ್ಕೋತ ಬರಾಕ್ತಿ ತಿಳ್ಕೋರಿ, ವೆರಿ ಲಾಂಗ್ ಪೀರಿಯಡ್ದಿಂದ ಅದನ್ನ ಎಸ್ಟಾಬ್ಲಿಷ್ ಆಗಿ ಸ್ಥಾಪನೆ ಆಗಿ ನಡ್ಸ್ಕೋತ ಬರಾಕ್ತಿದ್ರ ಅಂತ ಬಿಸ್ನೆಸ್ ಗುಡ್ ವಿಲ್ ಏನಾಗ್ತಿತ್ರಿ? ಇನ್ಕ್ರೀಸ್ ಆಗ್ತಿದ್ರಿ. ಇಫ್ ದಿ ಬಿಸ್ನೆಸ್ ಈಸ್ ಎಸ್ಟಾಬ್ಲಿಷ್ಡ್ ರೀಸೆಂಟ್ಲಿ, ರೀಸೆಂಟ್ಲಿ ಮೀನ್ಸ್ ನಮ್ಮ ಡೇಸ್ ಈಗ ನೋಡ್ರಿ, 1 month 2 months ಇಂದ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ತಿಳ್ಕೊರಿ, ಅದ್ರ ಗುಡ್ ವಿಲ್ ಓಲ್ಡ್ ಬಿಸ್ನೆಸ್ ಗಿಂತಲೂ ಕಡಿಮೆ ಇರ್ತಿತ್ರಿ. ಸೊ ಟೈಮ್ ಫ್ಯಾಕ್ಟರ್ ಅಂದ್ರೆ ರೀ, ಓಲ್ಡ್ ಬಿಸ್ನೆಸ್ ಇರ್ತಿದ್ದಲ್ರಿ ಅದರ ಗುಡ್ ವಿಲ್ ಯಾವಾಗಲೂ ಹೆಚ್ಚೇ ಇರ್ತೈತ್ರಿ, ನ್ಯೂಲಿ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ದ ಗುಡ್ ವಿಲ್ ಯಾವಾಗಲೂ ಕಡಿಮೆ ಇರ್ತೈತ್ರಿ. ಸೊ ಟೈಮ್ ಫ್ಯಾಕ್ಟರ್ ಈಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಫ್ಯಾಕ್ಟರ್ ಟು ಡಿಟರ್ಮೈನ್ ಫೇಲ್ಯೂರ್ ಆಫ್ ಗುಡ್ ವಿಲ್. ರೈಟ್? ಆರ್ ಯು ಗೆಟಿಂಗ್ ನ ಹಿಯರ್ ವಾಟ್ ಐ ಆಮ್ ಟೆಲಿಂಗ್? ಎಸ್, ವೆರಿ ಗುಡ್. ಲೊಕೇಶನ್ ಫ್ಯಾಕ್ಟರ್ ಮೀನ್ಸ್ ದಿ ಗುಡ್ ವಿಲ್ ಆಫ್ ದಿ ಫರ್ಮ್ ಆರ್ ದಿ ಗುಡ್ ವಿಲ್ ಆಫ್ ದಿ ಬಿಸ್ನೆಸ್ ಇಟ್ ಡಿಪೆಂಡ್ಸ್ ಅಪಾನ್ ದ ಲೊಕೇಶನ್ ಆಫ್ ದಿ ಬಿಸ್ನೆಸ್. And also the time factor, the goodwill of the business is depend upon its establishment. Right? If it is established very long period back, then the goodwill of that business is good. And if it is established recently, then the goodwill is low. Right? So next we move for next factor, nature of business. Yes, it is also one of the important factor. That is, nature of business means there are numbers of business. I take few example here. Transportation business, yes, go for then banking business, then go for then manufacturing business. Right? So these are some different kind of business, manufacturing business. So there are numbers of business. So nature of business is also one of the important factors for goodwill. ಅದು ಯಾವ ತರದ ಬಿಸ್ನೆಸ್ ಇತ್ತಲ್ರಿ ಅದ್ರ ಮ್ಯಾಗಿಂದು ಗುಡ್ ವಿಲ್ ಇನ್ಕ್ರೀಸ್ ಆಗೋದ ಡಿಕ್ರೀಸ್ ಆಗೋದು ಡಿಪೆಂಡ್ ಇರ್ತಿದ್ರಿ. ಬ್ಯಾಂಕಿಂಗ್ ಬಿಸ್ನೆಸ್ ಗುಡ್ ವಿಲ್ ಅಥವಾ ಇನ್ಸೂರೆನ್ಸ್ ಕಂಪನಿದ ಗುಡ್ ವಿಲ್ ಆಗಿರ್ಬೋದು ಅಥವಾ ಏನೇಳ್ರಿ, ದೆನ್ ವಿ ಗೋ ಫಾರ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್, ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್. ರೈಟ್? ಸೊ ಟ್ರೇಡಿಂಗ್ ಬಿಸ್ನೆಸ್, ದಟ್ ಇಸ್ ಬೈಯಿಂಗ್ ಅಂಡ್ ಸೆಲಿಂಗ್, ಡಿಪೆಂಡ್ಸ್ ಅಪಾನ್ ದ ಬಿಸ್ನೆಸ್ ದಿ ಗುಡ್ ವಿಲ್ ಈಸ್ ಗೋಯಿಂಗ್ ಟು ಬಿ ಫ್ಲಕ್ಚುಯೇಟ್, ಇನ್ಕ್ರೀಸ್ ಆರ್ ಡಿಕ್ರೀಸ್. ಅದರ ನೇಚರ್ ಯಾವ್ದಿರ್ತಿದ್ರಿ ಅದ್ರ ತಕ್ಕಂತೆ ಗುಡ್ ವಿಲ್ ಏನಾಕೋತ ಇರ್ತೈತ್ರಿ, ಫ್ಲಕ್ಚುಯೇಟ್ ಆಕೋತ ಹೋಗ್ತಿರ್ತೈತ್ರಿ. ಸೊ ನೆಕ್ಸ್ಟ್ trend of profit. Trend means it is a profit of last few years andre kalyada kelo varshagala profit. Ee one business 2000 enagitelri 9 that is 16 start agidre 16 17 18 19 ee 4 varshadu profit goliga na trend anta karitevre. Right? Andre ಕಳೆದು ವರ್ಷಗಳು ಏನು ಪ್ರಾಫಿಟ್ಗಳು ಇರ್ತಾವ್ರಿ, ಆ ಪ್ರಾಫಿಟ್ಗಳಿಗೆ ನಾವು ಟ್ರೆಂಡ್ ಪ್ರಾಫಿಟ್ ಅಂತ ಕರಿತೇವ್ರಿ. ಸೊ ಟ್ರೆಂಡ್ ಪ್ರಾಫಿಟ್ ಈಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಫ್ಯಾಕ್ಟರ್ ಟು ಡಿಟರ್ಮೈನ್ ವ್ಯಾಲ್ಯೂ ಆಫ್ ಗುಡ್ ವಿಲ್. ಹೆಂಗೆ ಟ್ರೆಂಡ್ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗ್ತೈತ್ರಿ? ಎಸ್, ಇಫ್ ದಿ ಟ್ರೆಂಡ್ ಪ್ರಾಫಿಟ್ ಆಫ್ ಎ ಬಿಸ್ನೆಸ್ ಈಸ್ ಕಂಟಿನ್ಯೂಸ್ಲಿ ಇನ್ಕ್ರೀಸಿಂಗ್. ಒಂದು ಬಿಸ್ನೆಸ್ ಪ್ರಾಫಿಟ ಕಂಟಿನ್ಯೂಸ್ಲಿ ಇನ್ಕ್ರೀಸ್ ಆಕೋತ ಹೋಗಿ ತಿಳ್ಕೋರಿ, 16 ಸ್ಟಾರ್ಟ್ ಆಗಿದ್ರೆ 17 ಅದಕ್ಕಿಂತ ಹೆಚ್ಚು ಪ್ರಾಫಿಟ್ ಐತ್ರಿ, 18 ಅದಕ್ಕಿಂತ ಹೆಚ್ಚು ಪ್ರಾಫಿಟ್ ಐತ್ರಿ, 19 ಅದಕ್ಕಿಂತ ಹೆಚ್ಚು ಪ್ರಾಫಿಟ್ ಐತ್ರಿ. ಪ್ರತಿ ವರ್ಷ ಪ್ರಾಫಿಟ್ ಹೆಚ್ಚಕ್ಕೋತ ಹೋಗ್ತಿತ್ತಂದ್ರೆ ಒಂದು ಕಂಪ್ನಿ ಅದ ರೀ, ಆ ಕಂಪ್ನಿಯದ ಗುಡ್ ವಿಲ್ ಯಾವಾಗಲೂ ಇನ್ಕ್ರೀಸ್ ಇರ್ತೈತ್ರಿ, ಹೆಚ್ಚು ಇರ್ತೈತ್ರಿ. ರೈಟ್? ದಿ ಗುಡ್ ವಿಲ್ ಆಫ್ ಸಚ್ ಬಿಸ್ನೆಸ್ ಈಸ್ ಆಲ್ವೇಸ್ ಇನ್ಕ್ರೀಸ್. ಅದರ್ವೈಸ್ ದಿ ಟ್ರೆಂಡ್ ಪ್ರಾಫಿಟ್ ಈಸ್ ಫ್ಲಕ್ಚುಯೇಟಿಂಗ್. ಕಳೆದ ವರ್ಷಗಳ ಪ್ರಾಫಿಟ್ ಆ ಫ್ಲಕ್ಚುಯೇಟಿಂಗ್ ಹಾಕೋತ ಹೋಗ್ತಿದ್ರೆ, ಒಂದೇ ವರ್ಷ ಇನ್ಕ್ರೀಸ್ ಆಗೋದ್ರಿ, ಸೆಕೆಂಡ್ ಇಯರ್ ಮತ್ತೆ ಡೌನ್ ಆಗೋದ್ರಿ, ಥರ್ಡ್ ಇಯರ್ ಇನ್ಕ್ರೀಸ್ ಆಗೋದ್ರಿ, ಫೋರ್ತ್ ಇಯರ್ ಲಾಸ್ ಆಗೋದ್ರಿ, ಈ ತರ ಒಂದೇ ಫ್ಲಕ್ಚುಯೇಟಿಂಗ್ ಹಾಕೋತ ಹೋಗ್ತಿದ್ರೆ ಟ್ರೆಂಡ್ ಪ್ರಾಫಿಟ್ ಗುಡ್ ವಿಲ್ ಕಡಿಮೆ ಇರ್ತೈತ್ರಿ. ಸೊ ಟ್ರೆಂಡ್ ಪ್ರಾಫಿಟ್ ತಿಳಿತಲ್ರಿ ಹೆಂಗ್ ಫ್ಯಾಕ್ಟರ್ ಆಗ್ತಿತ್ರಿ? ಎಸ್, ಇಫ್ ದಿ ಟ್ರೆಂಡ್ ಪ್ರಾಫಿಟ್ ಈಸ್ ಕಂಟಿನ್ಯೂಸ್ಲಿ ಇನ್ಕ್ರೀಸಿಂಗ್ ದೆನ್ ಗುಡ್ ವಿಲ್ ಈಸ್ ಆಲ್ಸೋ ಇನ್ಕ್ರೀಸ್ ಆಫ್ ದಟ್ ಬಿಸ್ನೆಸ್. ಇಫ್ ದಿ ಟ್ರೆಂಡ್ ಪ್ರಾಫಿಟ್ ಈಸ್ ಫ್ಲಕ್ಚುಯೇಟಿಂಗ್, ಇನ್ಕ್ರೀಸ್ ಡಿಕ್ರೀಸ್, ದೆನ್ the goodwill is also decrease of such business. Understood na? Yes. Now we move for next, that is efficiency of management. If a management of a business is working hard or doing work efficiently,
or it managing the business effectively, then the goodwill of that business is automatically increased, because their efficiency role or their efficiency lead to increase the good work and also increase the goodwill. If the management of a business is not good, then the goodwill of that business is decrease. So management is also one of the important factor for determining value of goodwill, right? So these are the some factors which determine the value of goodwill. So first one is location factor, that depends upon its location goodwill is increase decrease. Time factor, as it depends upon its establishment. Nature of business, as it depends upon its nature of business. Trend profit, if continuously increasing the trend profit, goodwill is good. If profit is fluctuate, then goodwill is decrease. Then efficiency of management, management efficient test tilkondri adu goodwill determine maadabodri. So these are the some factors which determine value of goodwill, right? Understood now everyone how the goodwill is increase or decrease with these factors. E factor and hang increase agabodu athwa decrease agabodu tilitalri. Yes, very good. Now we move for next concept of this chapter, that is need for valuation of goodwill. Yes, now question arises, why we calculate goodwill? Goodwill yak calculation madbekri? Need for valuation of goodwill. Goodwill now yak valuation madbeku ond company idri? Yes. So ill goodwill valuation yak madbekatta annodri question mark agri. Now en madabodu andra business na muru type ag vingadane martene rilli. I will divide the business in three types, three forms of business. So first form of business is sole proprietorship firm, next partnership firm, and next one is company. So first, why sole proprietorship calculate the goodwill? Sole proprietorship is a business where investment of capital is made by single person, management of such business is made by single person, and the profit of such business is enjoyed by single person. Sole proprietorship business andralli obbane en maartare owner invest maartare owner business nadskotta hogtirtare bandad profit owner enjoy maartirtare anta business ga nava sole proprietorship business anta kittare. Ig illi sole proprietorship business goodwill yak valuation maadbekri? Why sole proprietorship calculate the goodwill, value the goodwill? Yes, let's we see here. First, for sole proprietorship firm, sole proprietorship yak valuation madbeku. So first one, if the business sells to another person, yes, sole proprietorship business ri inno bring now sale madavudra goodwill calculation madbekre. Yak calculation madbekre? Yes, athra est asset irthidalri ad asset ri plus goodwill madi adar ವ್ಯಕ್ತಿಗೆ ಮಾರಬೇಕಾಗ್ತೈತ್ರಿ. ಅಂದ್ರೆ 8 ವರ್ಷದಿಂದ ನಾವು ಹೆಸರು ಗಳಿಸಿದಲ್ರಿ, ಆ ಅಮೌಂಟ್ ಪ್ಲಸ್ ಮಾಡಿ ಅಲ್ಲಿದೆಲ್ಲ ಬಿಸ್ನೆಸ್ ಆಸ್ತಿ ಎರಡು ಪ್ಲಸ್ ಮಾಡಿ ವ್ಯಕ್ತಿಗೆ ಮಾರಬೇಕಾಗ್ತೈತ್ರಿ. ಸೊ ಸೋಲ್ ಪ್ರೊಪ್ರೈಟರ್ಸಿ ಬಿಸ್ನೆಸ್ ಮಾರಾವ್ರಿದ್ರು ತಿಳ್ಕೊರಿ, ಇಫ್ ದೇ ವಾಂಟ್ ಟು ಸೇಲ್ ದಿ ಬಿಸ್ನೆಸ್ ಅಟ್ ದಟ್ ಟೈಮ್ ದೇ ನೀಡ್ ಟು ಕ್ಯಾಲ್ಕುಲೇಟ್ ಗುಡ್ವಿಲ್. ಬಿಸ್ನೆಸ್ ಮಾರಾವ್ರಿದ್ರ ಗುಡ್ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ನೆಕ್ಸ್ಟ್ ಮತ್ತೆ ಯಾವಾಗ ಮಾಡ್ಬೇಕ್ರಿ ಸೋಲ್ ಪ್ರೊಪ್ರೈಟರ್ಸಿಪ್ ಇದಾವ್ರಿ? ಎಸ್, ಇಫ್ ಟೇಕ್ಸ್ ಎನಿ ಪರ್ಸನ್ ಆಸ್ ಅ ಪಾರ್ಟ್ನರ್. ಎಸ್, ಒಂದ್ ಲೆಕ್ಕದ ಸೋಲ್ ಪ್ರೊಪ್ರೈಟರ್ಶಿಪ್ ಇದ್ದ ಪಾರ್ಟ್ನರ್ಶಿಪ್ ಮಾಡೋರಿದ್ರೆ ತಿಳ್ಕೊರ್ರಿ, ಒಬ್ಬರ ವ್ಯಕ್ತಿ ಇದಾರೆ ಮತ್ತೊಬ್ಬ ವ್ಯಕ್ತಿಗೆ ಪಾರ್ಟ್ನರ್ ಆಗಿ ತಗೊಂಡ್ರಿ ತಮ್ಮ ಬಿಸ್ನೆಸ್ ನಡ್ಸ್ಕೊತ ಹೋಗೋರಿದಾರೆ. ಸೊ ಆ ಕೇಸ್ದಾಗ ಏನ್ ಮಾಡ್ಬೇಕ್ರಿ? ವ್ಯಾಲ್ಯೂಯೇಷನ್ ಮಾಡ್ಬೇಕಾಗ್ತೈತ್ರಿ. ಯಾಕೆ ವ್ಯಾಲ್ಯೂಯೇಷನ್ ಮಾಡ್ಬೇಕಾಗ್ತೈತ್ರಿ? ಬಿಕಾಸ್ ಸೋಲ್ ಪ್ರೊಪ್ರೈಟರ್ಶಿಪ್ ಏನ್ ಹೇಳ್ತಾರೆ, ಇಲ್ಲಿವರೆಗೆ ನಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದ್ ಮಟ್ಟಕ್ಕೆ ಬಿಸ್ನೆಸ್ ತಂದೇನ್ರಿ, ಸೊ ಇಲ್ಲಿವರೆಗೆ ಏನ್ ಹೆಸರು ಗಳಿಸಿದೇನಲ್ಲ ಅದ್ ಎಷ್ಟು ಹೆಸರು ಗಳಿಸಿದೇನಲ್ಲ ನನ್ನ ಅಮೌಂಟ್ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ತೇನೆ ಅಂತ ಹೇಳ್ತಾರ್ರಿ, ರೈಟ್? ಸೊ ಇಲ್ಲಿ ಏನತ್ತಿದ್ರಿ, ಯಾವಾಗ ಒಂದ್ ಸೋಲ್ ಪ್ರೊಪ್ರೈಟರ್ಶಿಪ್ ರೀ ಪಾರ್ಟ್ನರ್ಶಿಪ್ ಫೋರ್ ಮಾಡೋರ್ತಾರಲ್ಲ ಅವಾಗೂ ಅದನ್ನ ಏನ್ ಮಾಡ್ಬೇಕ್ರಿ? ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಮೂರನೇದ್ರೆ, ಇಫ್ ಕನ್ವರ್ಟ್ಸ್ ಇನ್ ಟು ಕಂಪನಿ, ಈ ಸೋಲ್ ಪ್ರೊಪ್ರೈಟರ್ಶಿಪ್ ಬಿಸ್ನೆಸ್ ಇದ್ದ ಕಂಪನಿ ಒಳಗೆ ಪರಿವರ್ತನೆ ಮಾಡೋರಿದ್ರು ಅವಾಗೂ ಏನ್ ಮಾಡ್ಬೇಕ್ರಿ? ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ನಾವ್ ಏನ್ ಕಲೆಕ್ಟಿವ್ರಿ ಇಲ್ಲಿ? ನೀಡ್ ಫಾರ್ ವ್ಯಾಲ್ಯೂಯೇಷನ್ ಆಫ್ ಗುಡ್ ವಿಲ್ ಮೀನ್ಸ್ ಗುಡ್ ವಿಲ್ ವ್ಯಾಲ್ಯೂಯೇಷನ್ ಏಕ್ ಮಾಡ್ಬೇಕು. ಫೈವ್ ವಿ ಕ್ಯಾಲ್ಕುಲೇಟ್ ಗುಡ್ ವಿಲ್ ಬಿಕಾಸ್ ಸೋಲ್ ಪ್ರೊಪ್ರೈಟರ್ಶಿಪ್ ಅಷ್ಟ ಕಲೆಕ್ಟಿವ್ರಿ. ಫರ್ಮ್ ಅದನ್ನ ಸೇಲ್ ಮಾಡೋರ್ದ್ರಿ, ಪಾರ್ಟ್ನರ್ಶಿಪ್ ಮಾಡೋರ್ದ್ರ, ಕಂಪನಿ ಮಾಡೋದ್ರ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಇದ್ಯಾರ್ರಿ? ಇನ್ ಕೇಸ್ ಆಫ್ ಸೋಲ್ ಪ್ರೊಪ್ರೈಟರ್ಶಿಪ್ ಫರ್ಮ್. ನೆಕ್ಸ್ಟ್, ಫಾರ್ ಪಾರ್ಟ್ನರ್ಶಿಪ್ ಫರ್ಮ್, ಪಾರ್ಟ್ನರ್ಶಿಪ್ ಫರ್ಮ್ದಾಗ ವ್ಯಾಲ್ಯೂಯೇಷನ್ ಆಫ್ ಗುಡ್ ವಿಲ್ ಏಕ್ ಮಾಡಬೇಕು ಅಂತ ಅನ್ನೋದು ಕಲಿಯೋನವ್ರೆ, ರೈಟ್? ಫೈವ್ ವಿ ಕ್ಯಾಲ್ಕುಲೇಟ್ ಗುಡ್ ವಿಲ್ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್ ಫರ್ಮ್, ಪಾರ್ಟ್ನರ್ಶಿಪ್ ಫರ್ಮ್ದಾಗ ಗುಡ್ ವಿಲ್ ಯಾಕೆ ಕ್ಯಾಲ್ಕುಲೇಷನ್ ಮಾಡ್ಬೇಕು ಅಂತ ಅನ್ನೋದು ಕಲಿಯೋನವ್ರೆ. ಸೊ ಬಿಕಾಸ್
if a new partner is admit, right? At the time of admission of partner, admission of partner aagtidra failure of goodwill maadbekre, because ಅಲ್ಲಿವರೆಗೆ ಎಷ್ಟು ಗುಡ್ ವಿಲ್ ಅರ್ನ್ ಮಾಡಿತಿ ಆ ಕಂಪನಿ ಅನ್ನೋದು ಕಂಡುಹಿಡಿಬೇಕ್ರಿ. ಆ ಪಾರ್ಟ್ನರ್ಶಿಪ್ ಅಡ್ಮಿಟ್ ಆಗೋವರೆಗೆ ರೀ ಎಷ್ಟು ಗುಡ್ ವಿಲ್ ಕ್ಯಾಲ್ಕುಲೇಷನ್ ಆಗಿತ್ತು ಅನ್ನೋದು ಕ್ಯಾಲ್ಕುಲೇಷನ್ ಮಾಡಬೇಕಾಗ್ತಿದ್ರೆ. ಸೊ ಅಟ್ ದ ಟೈಮ್ ಆಫ್ ಅಡ್ಮಿಷನ್ ಆಫ್ ಪಾರ್ಟ್ನರ್. ನೆಕ್ಸ್ಟ್, ಇಫ್ ಅ ಪಾರ್ಟ್ನರ್ ಈಸ್ ರಿಟೈರ್ಡ್ ಫ್ರಮ್ ದಿ ಫರ್ಮ್, ಎಸ್ ಎಟ್ ದಿ ಟೈಮ್ ಆಫ್ ರಿಟೈರ್ಮೆಂಟ್ ಆಫ್ ಫರ್ಮ್ ಗುಡ್ ವಿಲ್ ಇಸ್ ಕ್ಯಾಲ್ಕುಲೇಟ್. ಇದು ಯಾವಾಗ ರೀ ಪಾರ್ಟ್ನರ್ಶಿಪ್ ಫರ್ಮ್ದಾಗ. ಸೊ ಅಡ್ಮಿಷನ್ ಆಫ್ ಪಾರ್ಟ್ನರ್ ಆಗುತ್ತೆ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ. ರಿಟೈರ್ಮೆಂಟ್ ಆಫ್ ಪಾರ್ಟ್ನರ್ ಆಗುತ್ತೆ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ. ನೆಕ್ಸ್ಟ್, ಇಫ್ ಎನಿ ಪಾರ್ಟ್ನರ್ ಡೈಸ್, ದಟ್ ಈಸ್ ಡೆತ್ ಆಫ್ ಪಾರ್ಟ್ನರ್, ಇದನ್ನ ಯುವ ಪಿ ಯು ಸಿ ಸೆಕೆಂಡ್ರಿದಾಗ ಕಲ್ತಿದ್ದಾರೆ, ರೈಟ್? ಸೊ ಡೆತ್ ಆಫ್ ಪಾರ್ಟ್ನರ್ ಆದ್ರೂ ಗುಡ್ ವಿಲ್ ಕಂಡುಹಿಡಬೇಕ್ರಿ. ಸೊ ಫಾರ್ ಪಾರ್ಟ್ನರ್ಶಿಪ್ ಫರ್ಮ್, ವೆನ್ ಇಫ್ ಅ ನ್ಯೂ ಪಾರ್ಟ್ನರ್ ಇಸ್ ಅಡ್ಮಿಟೆಡ್ ಎಟ್ ದ ಟೈಮ್ ಆಫ್ ಅಡ್ಮಿಷನ್, ಎಟ್ ದ ಟೈಮ್ ಆಫ್ ರಿಟೈರ್ಮೆಂಟ್, ಅಂಡ್ ಇಫ್ ಎ ಪಾರ್ಟ್ನರ್ ಇಸ್ ಡೈಸ್. ನೆಕ್ಸ್ಟ್, ಇಫ್ ಫರ್ಮ್ ಇಸ್ ಸೇಲ್ಸ್, ಎಸ್ ಸೇಲ್ ಮಾಡ್ತೀನಿ ಕಂಪಲ್ಸರಿ ಏನ್ ಮಾಡ್ಬೇಕ್ರಿ, ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಪ್ರೊಪ್ರೈಟರ್ಶಿಪ್ ಆಲ್ಸೋ, ಅಲ್ಲಿಗೆ ಸೋಲ್ ಪ್ರೊಪ್ರೈಟರ್ಶಿಪ್ ಕಲ್ತಿದ್ದೇವ್ರೆ. ಬಿಸ್ನೆಸ್ ಸೇಲ್ ಮಾಡೋದ್ರ ಕಂಪಲ್ಸರಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ, ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ, ರೈಟ್? ನೆಕ್ಸ್ಟ್, ಇಫ್ ಫರ್ಮ್ ಕನ್ವರ್ಟ್ ಇನ್ ಟು ಕಂಪನಿ, ಇದು ಫರ್ಮ್ ಇದ್ದಾಗ ಕಂಪ್ನಿದಾಗ ಪರಿವರ್ತನೆ ಮಾಡೋದ್ರ ಅವಾಗ ನಾವೇನಡ್ರಿ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಸೊ ದಿಸ್ ಈಸ್ ಎಟ್ ದಿ ಟೈಮ್ ಆಫ್ ಪಾರ್ಟ್ನರ್ಶಿಪ್ ಫರ್ಮ್, ರೈಟ್? ಪಾರ್ಟ್ನರ್ಶಿಪ್ ಫರ್ಮ್ದಾಗ 5 ವಿ ಕ್ಯಾಲ್ಕುಲೇಟ್ ಗುಡ್ ವಿಲ್ ವಿ ಲರ್ನ್ಡ್ ಹಿಯರ್, ರೈಟ್? ಸೊ ಅಟ್ ದ ಟೈಮ್ ಆಫ್ ಅಡ್ಮಿಷನ್ ಆಫ್ ಪಾರ್ಟ್ನರ್, ಅಟ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಆಫ್ ಪಾರ್ಟ್ನರ್, ಅಟ್ ದ ಟೈಮ್ ಆಫ್ ಡೆತ್ ಆಫ್ ಪಾರ್ಟ್ನರ್, ಇಫ್ ಫರ್ಮ್ ವಾಂಟ್ಸ್ ಟು ಸೇಲ್, ದೆನ್ ಇಫ್ ಫರ್ಮ್ ಕನ್ವರ್ಟ್ ಇನ್ ಟು ಕಂಪನಿ, ಇನ್ ದೀಸ್ ಕೇಸಸ್ ವಿ ನೀಡ್ ಟು ಕ್ಯಾಲ್ಕುಲೇಟ್ ಗುಡ್ ವಿಲ್, ರೈಟ್? ನೆಕ್ಸ್ಟ್, ಇನ್ ದಿ ಕಂಪನಿ ಆರ್ ಫಾರ್ ಕಂಪನಿ ಫೆನ್ ವಿ ಕ್ಯಾಲ್ಕುಲೇಟ್ ಗುಡ್ ವಿಲ್, ಕಂಪ್ನಿಯಾಗ ಯಾವಾಗ ಕ್ಯಾಲ್ಕುಲೇಷನ್ ಮಾಡ್ತೀವ್ರಿ ಗುಡ್ ವಿಲ? ಎಸ್, ಫಸ್ಟ್, ಇಫ್ ಟೂ ಆರ್ ಮೋರ್ ಕಂಪನಿ ಅಮಾಲ್ಗಮೇಟ್, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಂಪನಿಗಳು ಅಮಾಲ್ಗಮೇಟ್ ಪರ್ಚೇಜ್, ಒಂದು ಕಂಪನಿ ಇನ್ನೊಂದು ಕಂಪ್ನಿಗೆ ಪರ್ಚೇಜ್ ಮಾಡಿ ಕೂಡಿಸಿ ಒಂದು ಬಿಸ್ನೆಸ್ ಮಾಡೋದ್ರೆ ಅವಾಗ ಏನು ಮಾಡ್ಬೋದ್ರಿ ಕಂಪಲ್ಸರಿ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ. ಅಮಾಲ್ಗಮೇಟ್ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಂಪನಿಗಳು ಏನ್ರಿ ಕೂಡೋದ್ರಿ ಮತ್ತು ಒಂದು ಕಂಪನಿ ಮಾಡೋದ್ರಿ, ಅದಕ್ಕೆ ಅಮಾಲ್ಗಮೇಟ್ ಅಂತ ಕರಿತೀವ್ರಿ. ಸೊ ನೆಕ್ಸ್ಟ್, ಇಫ್ ಒನ್ ಕಂಪನಿ ಸೇಲ್ಸ್ ಇಟ್ಸ್ ಬಿಸ್ನೆಸ್ ಟು ಅನದರ್ ಕಂಪನಿ, ಒಂದು ಕಂಪನಿ ತಂದ ಬಿಸ್ನೆಸ್ ಇನ್ನೊಂದು ಕಂಪ್ನಿಗೆ ಮಾರೋದಿತ್ತು ತಿಳ್ಕೊರಿ, ಅವಾಗಾದ್ರೂ ಏನ್ರಿ ಕಂಪನಿ ಕಂಪಲ್ಸರಿ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ, ರೈಟ್? ಎಟ್ ದ ಟೈಮ್ ಆಫ್ ಇಫ್ ಒನ್ ಕಂಪನಿ ವಾಂಟ್ಸ್ ಟು ಸೇಲ್ ಇಟ್ಸ್ ಬಿಸ್ನೆಸ್ ಟು ಅನದರ್ ಕಂಪನಿ, ದೆನ್ ವಿ ನೀಡ್ ಟು ಕ್ಯಾಲ್ಕುಲೇಟ್ ಫೇಲ್ಯೂ ಆಫ್ ಗುಡ್ ವಿಲ್. ನೆಕ್ಸ್ಟ್, ಇಫ್ ಎ ಕಂಪನಿ ಈಸ್ ಟೇಕನ್ ಓವರ್ ಬೈ ಗೌರ್ಮೆಂಟ್, ಒಂದು ಯಾವುದಾದ್ರೆ ಕಂಪನಿ ರೀ ಗೌರ್ಮೆಂಟ್ ತಗೋದಿತ್ತು ತಿಳ್ಕೊರಿ, ಅವಾಗ ಕಂಪ್ನಿದ ಗುಡ್ ವಿಲ್ ಎಷ್ಟು ನೋಡ್ಕೋಬೇಕ್ರಿ, ದೆನ್ ಗೌರ್ಮೆಂಟ್ ಕ್ಯಾನ್ ಟೇಕ್ ದಟ್ ವಿತ್ ದಟ್ ಗುಡ್ ವಿಲ್ ಪ್ಲಸ್ ದೇರ್ ಅಸೆಟ್ ವ್ಯಾಲ್ಯೂ, ಅದರ ಅಸೆಟ್ ರೀ ಮತ್ತು ಗುಡ್ ವಿಲ್ ಎಷ್ಟು ನೋಡ್ಕೊಂಡ್ರಿ ಗೌರ್ಮೆಂಟ್ ತಗೋದಿರ್ತಿದ್ರು. ಈ ಕಂಪ್ನಿದಾಗ್ರಿ ಈ ಕೇಸ್ದ ಕ್ಯಾಲ್ಕುಲೇಷನ್ ಮಾಡಬೇಕಾಗ್ತೈತ್ರಿ. ಸೊ ಅಂಡರ್ಸ್ಟುಡ್ ನಾ ವಾಟ್ ವಿ ಲರ್ನ್ಟ್ ಇನ್ ಟುಡೇಸ್ ಕ್ಲಾಸ್? ಇನ್ ಟುಡೇಸ್ ಸೆಷನ್ ವಿ ಲರ್ನ್ಟ್ ಫ್ಯಾಕ್ಟರ್ಸ್ ಡಿಟರ್ಮೈನಿಂಗ್ ವ್ಯಾಲ್ಯೂ ಆಫ್ ಗುಡ್ ವಿಲ್. ವಾಟ್ ಆರ್ ದಿ ಫ್ಯಾಕ್ಟರ್ಸ್? ಎಸ್, ಒನ್ ಈಸ್ ಲೊಕೇಶನ್ ಫ್ಯಾಕ್ಟರ್, ನೆಕ್ಸ್ಟ್ ಟೈಮ್ ಫ್ಯಾಕ್ಟರ್, ನೇಚರ್ ಆಫ್ ಬಿಸ್ನೆಸ್, ಟ್ರೆಂಡ್ ಪ್ರಾಫಿಟ್ ಅಂಡ್ ಎಫಿಸಿಯನ್ಸಿ ಆಫ್ ಬಿಸ್ನೆಸ್, ದೀಸ್ ಆರ್ ದಿ ಫೈವ್ ಫ್ಯಾಕ್ಟರ್ಸ್ ವಿಚ್ ಡಿಟರ್ಮೈನ್ ವ್ಯಾಲ್ಯೂ ಆಫ್ ಗುಡ್ ವಿಲ್, ರೈಟ್? ಈ ಐದು ಫ್ಯಾಕ್ಟರ್ ಗುಡ್ ವಿಲ್ ವ್ಯಾಲ್ಯೂಷನ್ ಡಿಟರ್ಮೈನ್ ಮಾಡ್ತಾರೆ. ನೆಕ್ಸ್ಟ್, ನೀಡ್ ಫಾರ್ ವ್ಯಾಲ್ಯೂಷನ್ ಆಫ್ ಗುಡ್ ವಿಲ್, ಗುಡ್ ವಿಲ್ ವ್ಯಾಲ್ಯೂಷನ್ ಯಾಕೆ ಮಾಡ್ಬೇಕ್ರಿ? ಫೈವ್ ವಿ ಕ್ಯಾಲ್ಕುಲೇಟ್, ಇಲ್ಲಿ ನಾವು ಮೂರು ಬಿಸ್ನೆಸ್ ನೋಡಬೇಕಾಗ್ತಿದ್ರೆ ಸೋಲ್ ಟ್ರೇಡರ್ಸ್ ಬಿಸ್ನೆಸ್ ಅವ್ರು ಯಾವಾಗ ಮಾಡ್ಬೇಕ್ರಿ? ಸೋಲ್ ಟ್ರೇಡರ್ಸ್ ಬಿಸ್ನೆಸ್ ರೀ ಮೂರು ಕೇಸ್ದಾಗ ಮಾಡ್ತಿದ್ರೆ, ಒಂದನೇ ಕೇಸ್ದಾಗ ರೀ ಅದನ್ನ ಬಿಸ್ನೆಸ್ ಮಾರೋದಿದ್ರ ರೀ. ನೆಕ್ಸ್ಟ್, ಇಫ್ ಯು ವಾಂಟ್ಸ್ ಟು ಕನ್ವರ್ಟ್ ಇನ್ ಟು ಪಾರ್ಟ್ನರ್ಶಿಪ್ ಅಂಡ್ ಇಫ್ ವಾಂಟ್ ಕನ್ವರ್ಟ್ ಇನ್ ಟು ಕಂಪನಿ, ಈ ಮೂರು ಕೇಸ್ದಾಗ ಕಂಪನಿ ಏನ್ ಮಾಡಿದ್ರೆ ಸೋಲ್ ಟ್ರೇಡರ್ಸ್ ಏನ್ ಮಾಡ್ತಿದ್ರಿ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾವಾಗ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ? ಎಸ್, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾವಾಗ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅಂದ್ರಿ, ಎಟ್ ದ ಟೈಮ್ ಆಫ್ ಅಡ್ಮಿಷನ್ ಆಫ್ ಪಾರ್ಟ್ನರ್, ಎಟ್ ದ ಟೈಮ್ ಆಫ್ ರಿಟೈರ್ಮೆಂಟ್ ಆಫ್ ಪಾರ್ಟ್ನರ್, ಎಟ್ ದ ಟೈಮ್ ಆಫ್ ಡೆತ್ ಆಫ್ ಪಾರ್ಟ್ನರ್, ಆರ್ ಇಫ್ ಫರ್ಮ್ ವಾಂಟ್ ಟು ಸೇಲ್, ಆರ್ ಫರ್ಮ್ ಈಸ್ ಕನ್ವರ್ಟೆಡ್ ಇನ್ ಟು ಕಂಪನಿ. ಈ ಐದು ಕೇಸ್ದಾಗ ಪಾರ್ಟ್ನರ್ಶಿಪ್ ಫರ್ಮ್ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡಬೇಕ್ರಿ. ನೌ ಫೆನ್ ಕಂಪನಿ ಕ್ಯಾಲ್ಕುಲೇಟ್ ದಿ ಗುಡ್ ವಿಲ್, ಕಂಪನಿ ಯಾವಾಗ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ? ಫೆನ್ ಟೂ ಆರ್ ಮೋರ್ ಕಂಪನಿ ಅಮಲ್ಗಮೇಟ್, ಬಟ್ ಇಲ್ಲಿ ಮರ್ಜರ್ ಅಂತ ಬರಂಗಿಲ್ರಿ, ರೈಟ್? ಸೊ ಅಮಲ್ಗಮೇಟ್ ಅಂದ್ರೆ ಒಂದು ಬಿಸ್ನೆಸ್ ಇನ್ನೊಂದು ಬಿಸ್ನೆಸ್ಗೆ ಮಾರಿ ಅವೆರಡು ಕೂಡಿಸಿ ತನ್ನ ಬಿಸ್ನೆಸ್ ನಡ್ಸ್ಕೊತ ಹೋಗ್ತಿರ್ತಾರೆ, ಅವಾಗ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಇಫ್ ಒನ್ ಕಂಪನಿ ಸೇಲ್ ಇಟ್ಸ್ ಬಿಸ್ನೆಸ್ ಟು ಅನದರ್ ಕಂಪನಿ, ಒಂದು ಕಂಪನಿ ತಂದೆಲ್ಲ ಬಿಸ್ನೆಸ್ ಸ್ಟಾಪ್ ಮಾಡ್ರಿ ಇನ್ನೊಂದು ಕಂಪನಿಗೆ ಮಾರೋದ್ರೂ ಗುಡ್ ವಿಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕ್ರಿ. ಅಂಡ್ ಇಫ್ ಅ ಕಂಪನಿ ಇಸ್ ಟೇಕನ್ ಓವರ್ ಬೈ ಗೌರ್ಮೆಂಟ್, ಇನ್ ದೀಸ್ ತ್ರೀ ಕೇಸ್ ಕಂಪನಿ ನೀಡ್ ಟು ಕ್ಯಾಲ್ಕುಲೇಟ್ ಗುಡ್ ವಿಲ್. ಸೊ ದೀಸ್ ಆರ್ ದಿ ಸಮ್
needs for we calculate goodwill. So what we learnt in today's class, we learnt one is factors determining value of goodwill, and next one need for valuation of goodwill. Right, everyone understood na? Yes, very good. In the next class we move with methods for valuation of goodwill. Till then, thank you everyone.